ಈಗಾಗಲೇ ಮೊದಲ ಹಂತದಲ್ಲಿ ಅಂಚೆ ಮತ ಎಣಿಕೆ ಕೂಡ ಶುರು ಆಗಿದೆ. ಅಂಚೆ ಮತವನ್ನ ವಿಂಗಡಿಸ್ತಾ ಇದ್ದಾರೆ ಮತ ಎಣಿಕಾ ಸಿಬ್ಬಂದಿ. ಹಾಗಾಗಿ ಅಂಚೆ ಮತ ಕೌಂಟಿಂಗ್ ಕೂಡ ಆರಂಭ ಆಗಿದ್ದು, ಒಂದ್ ಕಡೆ ಈಗಾಗಲೇ ಅಭ್ಯರ್ಥಿಗಳಲ್ಲಿ ಮತ ಎಣಿಕೆ ಕಾರ್ಯ ಆರಂಭ ಆಗುವಂತಹ ಸಂದರ್ಭದಲ್ಲಿ ಗವಡವ ಕೂಡ ಶುರುವಾಗಿದೆ. ರಾಮನಗರದಲ್ಲಿ ಒಂದೇ ಒಂದು ಅಂಚೆ ಮತ ಇದೆ. ಒಂದೇ ಅಂಚೆ ಮತವು ಕೂಡ ರಿಜೆಕ್ಟ್ ಆಗಿದೆ, ಅದು ಕೂಡ ತಿರಸ್ಕೃತಗೊಂಡಿದೆ. ಒಂದೇ ಒಂದು ಅಂಚೆ ಮತ ಇದ್ದಿದ್ದು ರಾಮನಗರದಲ್ಲಿ, ಈಗ ಅದು ಕೂಡ ತಿರಸ್ಕೃತ ಆಗಿರುವಂತದ್ದು. ಹಾಗಾಗಿ ಅಂಚೆ ಮತ ಇಲ್ಲಿ ಯಾವುದೇ ಒಂದು ಫಲಿತಾಂಶಕ್ಕೆ ಕೂಡ ಇಲ್ಲಿ ನಾಂದಿ ಹಾಡೋದಕ್ಕೆ ಚಾನ್ಸಸ್ ಇಲ್ಲ. ಒಂದೇ ಒಂದು ಇದ್ದಂತಹ ಅಂಚೆ ಮತ ಕೂಡ ಇಲ್ಲಿ ರಿಜೆಕ್ಟ್ ಆಗಿದೆ. ಎಸ್, ಚಲೋ ಅದೇವ್ರೆ. ಇವತ್ತು ಈ ರಿಸಲ್ಟ್ ಬಗ್ಗೆ ನಿಮಗೆ ಕುತೂಹಲ ಇದೆ, ಎಲ್ಲರೂ ಕುತೂಹಲ ಇದೆ, ದೇಶ ನೋಡ್ತಾ ಇದೆ. ಇದು ಆರಂಭದಲ್ಲಿ ಏನಂದ್ರೆ ಈ ಚುನಾವಣೆ ಯಾರಿಗೆ ಬೇಗ ಆಗಿರೋದು ಬೇಕೇ ಇರಲಿಲ್ಲ, ಇದು 5 ತಿಂಗಳಿಗೆ ಯಾವ ಸೇಮೆ ಹೋಗ್ಬಿಟ್ಟು ಅಲ್ಲಿ ಏನು ಕಂಬ ನೋಡ್ಕೊಂಬರ್ಬೇಕಾ ಅಂತ ಹೇಳ್ಬಿಟ್ಟು ಅನೇಕ ನಾಯಕರು ಮಾತಾಡಿದ್ರು. ಈ ಕಂಬ ನೋಡ್ತಾನೆ ಇದು ದೊಡ್ಡ ಏನು ರಾಜಕೀಯವಾಗಿ ದೊಡ್ಡ ಕಂಬ ರೆಡಿ ಆಗುತ್ತೆ. ಒಂದ್ ಕಡೆ JDS ಕಾಂಗ್ರೆಸ್ನ ಮೈತ್ರಿ ಕಂಬ ಗಟ್ಟಿ ಆಗುತ್ತಾ, ಬಿದ್ದು ಹೋಗುತ್ತಾ. ಈ ನಿಮ್ಮಲ್ಲಿ ನಾಯಕತ್ವದ ಕಂಬನೂ ಕೂಡ ದೊಡ್ಡ ದೊಡ್ಡ ಕಂಬಗಳಿದೆ. ಒಂದ್ ಕಡೆ ರಾಮುಲು, ಒಂದ್ ಕಡೆ ಯಡಿಯೂರಪ್ಪ. 2019ಗೆ ಈ ಕಂಬ ಗಟ್ಟಿ ಆದ್ರೆ 2019 ರಿಸಲ್ಟ್ಗೆ ನಮ್ಗೆ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಈ ಚುನಾವಣೆ ಇಷ್ಟು ಮಾತ್ರ ಪಡ್ಕೊಳ್ತು. ಹಾಗಾಗಿ ಇದು 2019ಕ್ಕೆ ಒಂದು ದಿಕ್ಸೂಚಿ ಅಂತಲೂ ಕೂಡ ಹೇಳಲಾಗ್ತದೆ. ನಾನು ಅದನ್ನು ಒಪ್ಪಲ್ಲ. ಯಾಕೆಂದ್ರೆ ಇದು ಆವತ್ತಿನ ಬರ್ತಕ್ಕಂಥ 19ಕ್ಕೆ ಬರ್ತಕ್ಕಂಥ ಚುನಾವಣೆ ಮತ್ತು ವಿಚಾರಗಳೇ ಬೇರೆ, ವಿಷಯಗಳೇ ಬೇರೆ ಇರ್ತದೆ. ಅದು ರಾಷ್ಟ್ರೀಯ ವಿಚಾರಗಳನ್ನ ತಗೊಂಡು ಚುನಾವಣೆಗೆ ಹೋಗ್ತೀವಿ. ಇವತ್ತು ನಡೆದಿರ್ತಕ್ಕಂಥದ್ದು ಅದು ಏನೂ ಅಲ್ಲ. ಆಮೇಲೆ ಪೊಲಿಟಿಕಲ್ ಪಾರ್ಟೀಸ್ ಹ್ಯಾವ್ ಟೇಕನ್ ದಿಸ್ ಇಶ್ಯೂ ಆಸ್ ಪ್ರೆಸ್ಟೀಜ್. ನನಗನ್ಸೋದು ಜನರಿಗೆ ಇದ್ರದ್ದು ಏನು ಅಷ್ಟೊಂದು ಮಹತ್ವ ಬೀರಿರಲಿಲ್ಲ. ನಾನು ನೋಡಿದೆ, ಐ ವಾಸ್ ಇನ್ ಎ ಫೀಲ್ಡ್. ಅಲ್ಲ, ನಿಮಗೆ ಮಾತ್ರ ಇತ್ತು ಲೀಡರ್ಗಳಿಗೆ. ನೋಡಿ, ಶಿವಮೊಗ್ಗದಲ್ಲಿ ಯಡಿಯೂರಪ್ಪನವರಿಗೆ ಪ್ರೆಸ್ಟೀಜು, ಆ ಶಿಕಾರಿನ ಉಳಿಸ್ಕೊಳ್ಳೇಬೇಕು, ಗೆಲ್ಲೇಬೇಕು ಅಂತ. ಹೇಗಾದ್ರೂ ಮಾಡಿ ಶಿವಮೊಗ್ಗದಲ್ಲಿ ಯಡಿಯೂರಪ್ಪನವ್ರನ್ನ ತೊಡೆ ಮುರಿಬೇಕು ಅಂತೇಳಿ ದೇವೇಗೌಡ ಸ್ವಾಮಿ ಸಿದ್ದರಾಮಯ್ಯ ಮೈತ್ರಿ ಮಾಡ್ಕೊಂಡ್ರು. ನಾವು ನಿಲ್ಲಲ್ಲ ಸ್ವಾಮಿ, ನೀವೇ ನಿಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ನವರು JDS ಬಿಟ್ಕೊಟ್ರು. ಆಯ್ತಾ? ಇನ್ನು ಬಳ್ಳಾರಿಗೆ ಬಂದ್ರೆ ಅಲ್ಲಿ ಶ್ರೀರಾಮುಲು DK ಶಿವಕುಮಾರ್, ಸಿದ್ದರಾಮಯ್ಯ ವರ್ಸಸ್ DK ಶಿವಕುಮಾರ್. ಈ 5 ತಿಂಗಳು ಅಂತ ನೆಪದಲ್ಲಿ ನಾವೇನಾದ್ರೂ ಮೈ ಮರೆತ್ರೆ ಕಾಂಗ್ರೆಸ್ ಗೆದ್ಕೊಂಡು ನಾಳೆ ಕೋಟೆ ಅವರೇ ಮಾಡ್ಕೊಂಡ್ಬಿಡ್ತಾರೆ. ಸೊ ಅಲ್ಲಿ 5 ತಿಂಗಳು ಇರಲಿ, 5 ವರ್ಷ ಇರಲಿ, ನಾವು ಗೆಲ್ಲೇಬೇಕು. ಅಲ್ಲಿ ಜಾತಿ ಬಂತು, ವಾಲ್ಮೀಕಿ ಅಂತ ಬಂತು, 420 ಶುರು ಆಯ್ತು, 371J ಶುರು ಆಯ್ತು, ಎಲ್ಲ ರೀತಿಯ ಶಬ್ದಗಳ ಪ್ರಯೋಗ ಆಯ್ತು. ಸೊ ಎರಡೂ ಕ್ಷೇತ್ರ ನೋಡ್ತಾ ಹೋದ್ರೆ ಇದು ಪೊಲಿಟಿಕಲ್ ಪೋಲರೈಸೇಷನ್ಗೆ ಅವಕಾಶ ಆಗುತ್ತೆ. ನಾವೇ ಅದನ್ನ ಅವಕಾಶವನ್ನ ಯೂಸ್ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ ಎರಡೂ ಕಡೆಯಿಂದ ಆಗಿರ್ತಕ್ಕಂಥ ದೊಡ್ಡ ಪ್ರಯತ್ನ ಇದು. ನೋಡಿ, ಇಲ್ಲಿ ಇಶ್ಯೂನೇ ಇರಲಿಲ್ಲ. ಇಶ್ಯೂ ಮಾಡಿದ್ರು. ಏನು ಇಶ್ಯೂ ಮಾಡಿದ್ದು? 420 ಅನ್ನೋದು ಒಂದು ಇಶ್ಯೂ. 371J ಕನಕಪುರ ಗೌಡ್ರ ಇಶ್ಯೂ ಮಾಡಿದ್ದಾರೆ ನಿಮ್ಮ ನಾಯಕರಲ್ವಾ? ಕನಕಪುರ ಗೌಡ್ರಿಗೆ ಏನ್ ಕೆಲಸ ಇಲ್ಲಿ? ಕನಕಪುರ ಗೌಡ್ರು ಯಾಕೆ ಬಂದ್ರು ಅಂತ ಯಾರು ಶುರು ಮಾಡಿದ್ದು? ಶುರು ಮಾಡಿದ್ದು. ಹಾಗಾಗಿ ನೀವೇ ಇಶ್ಯೂ ಮಾಡ್ತಾ ಯಾವಾಗ ಈ ಇಶ್ಯೂಗಳಿಲ್ಲದೆ ಬರೀ ಮಾತುಗಳು ನಡೆದೋಯ್ತು, ಬಂದವ್ರಿಗೆ ಒಂದೊಂದು ಉತ್ತರ ಕೊಡೋದಾಗುತ್ತದೆ ಬೇರೆಯವರು ಲೀಡರ್ಗಳು ಕೂಡ. ಈಗ ನಾನು ಹೋಗಿ ಒಂದೇನೋ ಒಂದು ಕೆಟ್ಟದಾಗಿ ಮಾತಾಡಿಬಿಟ್ರೆ, ನೀವು ಡೆವಲಪ್ಮೆಂಟ್ ಬಗ್ಗೆ ಆಗ್ಲಿ, ನಿಮ್ಮ ಪಕ್ಷ ತತ್ವ ಸಿದ್ಧಾಂತಗಳ ಬಗ್ಗೆ ಆಗ್ಲಿ ಮಾತಾಡೋದು ಬಿಟ್ಟು ನನಗೆ ಉತ್ತರ ಯಾರೇ ಆದ್ರೂ ಇಲ್ಲಿ 5 ವರ್ಷ ರಾಜ್ಯ ಆಳಿದ್ದವ್ರು ಯಾರು? 5 ವರ್ಷ ರಾಜ್ಯ ಆಳಿದ್ದವ್ರು ಹೋಗಿ ಅಲ್ಲಿ ಇವರು 420 ಅಂತಾರೆ ಹೊರತು ನಾನು ಇಂಥ ಕಾರ್ಯಗಳನ್ನು ಮಾಡಿದ್ದೀವಿ, ನಮ್ಮ ಸರ್ಕಾರದ ನೀತಿ ಸಿದ್ಧಾಂತಗಳು ಇಂಥದ್ದು. ಒಂದು ನಿಮಿಷ. ಜಮಖಂಡಿ ಮತ ಎಣಿಕೆ ಕೇಂದ್ರದ ಬಳಿ ವಾಗ್ವಾದ ಆಗಿದೆ ಕಾಂಗ್ರೆಸ್ ಬಿಜೆಪಿ ಕಾರ್ಯಕರ್ತರ ಮಧ್ಯೆ. ಪೊಲೀಸರೊಂದಿಗೆ ಪಕ್ಷೇತರ ಅಭ್ಯರ್ಥಿ ವಾಗ್ವಾದ ನಡೆಸಿರ್ತಕ್ಕಂಥ ಒಂದು ಮಾಹಿತಿ ಬರ್ತದೆ. ರವಿ ಪಡಸಲ್ಗಿ ಜಮಖಂಡಿ ಪಕ್ಷೇತರ ಅಭ್ಯರ್ಥಿ, ಇಲ್ಲಿ ಪೊಲೀಸರ ಜೊತೆಗೆ ಅವರು ವಾಗ್ವಾದ ಮಾಡಿದ್ದಾರೆ. ಜಮಖಂಡಿಯ ಮತ ಎಣಿಕೆ ಕೇಂದ್ರದ ಬಳಿ ಆಗಿರ್ತಕ್ಕಂಥ ಈ ಘಟನೆ, ಜಮಖಂಡಿ ಮತ ಎಣಿಕೆ ಕೇಂದ್ರದ ಬಳಿ ಪಕ್ಷೇತರ ಅಭ್ಯರ್ಥಿ ಪೊಲೀಸರ ಜೊತೆಗೆ ವಾಗ್ವಾದ ನಡೆಸಿದ್ದಾರೆ. ಸೊ ಜಮಖಂಡಿ ಮತ ಕೇಂದ್ರದ ಎಂಟ್ರಿಗಾಗಿ ಅಂದ್ರೆ ಒಳಗೆ ಬಿಟ್ಟಿಲ್ಲ ಅನ್ನೋ ಕಾರಣಕ್ಕೆ ಪೊಲೀಸರ ಜೊತೆಗೆ ಪಕ್ಷೇತರ ಅಭ್ಯರ್ಥಿ ರವಿ ಪಡಸಲ್ಗಿ ವಾಗ್ವಾದ ನಡೆಸಿರ್ತಕ್ಕಂಥ ಒಂದು ಮಾಹಿತಿ. ಅಲ್ಲ, ಅದಕ್ಕೆ ಅದೆಲ್ಲ ಇಶ್ಯೂಗಳಾಗಲಿಲ್ಲ. ಒಂದು ಸರ್ಕಾರ 5 ವರ್ಷ ಸರ್ಕಾರ ನಡೆಸಿದವರು ಅವರ ಸಾಧನೆಗಳನ್ನು ಹೇಳಿ ಮತ ಕೇಳೋದು ಬಿಟ್ಟು ಇವರು ಈ ರೀತಿ ಮಾತಾಡಿದ್ರು. ಮಾತಾಡಿದ ತಕ್ಷಣ ಅದಕ್ಕೆ ಉತ್ತರ ಕೊಡೋದಾಯ್ತು ಬೇರೆಯವ್ರದ್ದು. ಅಂದಮೇಲೆ ಅವ್ರಿಗೇನು ಕೆಲಸ ಇಲ್ಲಿ ಅನ್ನೋದು ಅಂದ್ರೆ ನನಗೇನು ಅನಿಸ್ತದೆ, ನೀತಿ ತತ್ವ ಸಿದ್ಧಾಂತಗಳನ್ನ ಮರೆತು ಎಲ್ಲ ಪಕ್ಷಗಳು ಕೂಡ ಒಂದು ಹಂತದಲ್ಲಿ ನಾವು ಜನರ ಬಳಿ ಹೋಗಿದ್ದಿದೆಯಲ್ಲ, ಅದು ರಾಜಕೀಯಕ್ಕೆ ಸರಿಯಾದ ಒಂದು ಇದಲ್ಲ. ಅದು ನಾವು ಅದನ್ನು ಮಾಡಬಾರ್ದಾಗಿತ್ತು, ಯಾರೇ ಆಗಲಿ ಕೂಡ. ಆದರೆ ಇವತ್ತು ಇಷ್ಟಿದ್ರೂ ಕೂಡ ಜನ ಬಹಳಷ್ಟು ತಲೆ ಕೆಡಿಸ್ಕೊಂಡಿದ್ದು ನಾನು ಕಾಣಲಿಲ್ಲ ಚುನಾವಣೆಯಲ್ಲಿ. ನಮ್ಮ ತೆವಲಿಗಾಗಿ ನಾವು ಹೆಚ್ಚು ಹೋರಾಟ ಮಾಡ್ತಿದ್ವಿ, ಹೋಗ್ತಿದ್ವಿ ಹೊರತು ಜನರಿಗೆ ಮಂಡ್ಯದಲ್ಲಿ ಮತ ಎಣಿಕೆ ತಾತ್ಕಾಲಿಕವಾಗಿ ಈಗ
ಸ್ಥಗಿತ ಆಗಿದೆ. ತಾಂತ್ರಿಕ ದೋಷದ ಹಿನ್ನೆಲೆಯಲ್ಲಿ ಮತ ಎಣಿಕೆಯನ್ನು ಕೂಡ ಸ್ಥಗಿತಗೊಳಿಸಲಾಗಿದ್ದು ಮತ ಎಣಿಕೆ ಕಾರ್ಯ ಆರಂಭ ಆಗಿತ್ತು. ಆದರೆ ಮತಪತ್ರ ಸ್ಕ್ಯಾನ್ ಮಾಡೋದಕ್ಕೆ ತಾಂತ್ರಿಕ ದೋಷ ಕೂಡ ಅಲ್ಲಿ ಕಂಡು ಬಂದಿದೆ. ಈ ಹಿನ್ನೆಲೆಯಲ್ಲಿ ಈಗ ಸ್ಥಗಿತ ಮಾಡಲಾಗಿದೆ. ಮತ ಎಣಿಕೆ ಕಾರ್ಯ ಈಗಾಗಲೇ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದ್ದು ಸರಿಯಾದ ನಂತರ ಅಥವಾ ಟೆಕ್ನಿಕಲ್ ಇಶ್ಯೂ ಸರಿಯಾದ ನಂತರ ತಾಂತ್ರಿಕ ದೋಷ ಹಿನ್ನೆಲೆಯಲ್ಲಿ ಸ್ಥಗಿತ ಆದಂತಹ ಒಂದು ಮತ ಎಣಿಕೆಯನ್ನ ಮತ್ತೆ ಕಂಟಿನ್ಯೂ ಮಾಡಲಾಗುತ್ತೆ. ಆದರೆ ಮತಪತ್ರ ಸ್ಕ್ಯಾನ್ ಮಾಡೋದಕ್ಕೆ ಈಗ ತಾಂತ್ರಿಕ ದೋಷ ಕಂಡು ಬಂದಿದೆ ಮಂಡ್ಯದಲ್ಲಿ. ಶಿವಮೊಗ್ಗದಲ್ಲಿ ಬಿಜೆಪಿ ಅಭ್ಯರ್ಥಿ ರಾಘವೇಂದ್ರ ಏನು ಅಂಚೆ ಮತ ಎಣಿಕೆಯಲ್ಲಿ ಲೀಡ್ ಅನ್ನು ಪಡ್ಕೊಂಡಿದ್ದಾರೆ. ಅಂಚೆ ಮತ ಎಣಿಕೆಯಲ್ಲಿ ರಾಘವೇಂದ್ರಗೆ ಮುನ್ನಡೆ ಆಗಿದೆ. ಶಿವಮೊಗ್ಗದಲ್ಲಿ ಬಿಜೆಪಿ ಅಭ್ಯರ್ಥಿ ರಾಘವೇಂದ್ರಗೆ ಲೀಡ್ ಸಿಕ್ಕಿದೆ. ಅಂಚೆ ಮತ ಎಣಿಕೆಯಲ್ಲಿ ರಾಘವೇಂದ್ರ ಮುನ್ನಡೆಯನ್ನು ಕಾಯ್ದುಕೊಂಡಿದ್ದಾರೆ. ಮಧು ಬಂಗಾರಪ್ಪಂತ ಹೆಚ್ಚಿನ ಮತಗಳನ್ನು ಅಂಚೆ ಮತ ಪಟ್ಟಿಯಿಂದ ಅವರಿಗೆ ಸಿಕ್ಕಿದವೆ. ಅಂಚೆ ಮತ ಎಣಿಕೆಯಲ್ಲಿ ರಾಘವೇಂದ್ರ ಬಿಜೆಪಿ ಅಭ್ಯರ್ಥಿ ಲೀಡ್ ಅನ್ನು ಪಡ್ಕೊಂಡಿದ್ದಾರೆ. ಲಕ್ಷ್ಮಣ ಅವರೇ, ಇವತ್ತು ನಾರಾಯಣ ಸ್ವಾಮಿ ಅವರು ಹೇಳ್ತಾ ಇದ್ದಾರೆ ನಾವು ಗೆಲ್ತೀವಿ. ಒಂದು ರಾಮನಗರದಲ್ಲಿ ನಮ್ಮ ಕ್ಯಾಂಡಿಡೇಟ್ ಹಿಂದೆ ಕಣದಿಂದ ನಿವೃತ್ತಿ ಆಗಿರೋದ್ರಿಂದ ಅದು ಬಿಟ್ರೆ ಹೆಚ್ಚು ಕಮ್ಮಿ ನಮ್ಮ ಬಲ ಜಾಸ್ತಿ ಆಗುತ್ತೆ. ಮೈತ್ರಿ ದೋಸ್ತಿ ಏನಿದೆ ನಿಮ್ದು ಅದಕ್ಕೆ ದೊಡ್ಡ ಪೆಟ್ಟಾಗುತ್ತೆ. ನೋಡ್ತಾ ಹೋಗಿ ಮಧ್ಯಾಹ್ನ ಅಷ್ಟೊತ್ತಿಗೆ ರಿಸಲ್ಟ್ ಸಿಗುತ್ತೆ. ಮೈತ್ರಿ ಸರ್ಕಾರಕ್ಕೆ ಜನಾದೇಶ ಇಲ್ಲ ಅನ್ನೋದನ್ನೇ ಹೇಳಲಾಗುತ್ತೆ. ಅವ್ರು ಹೇಳ್ತಾ ಇದ್ರು ಇಶ್ಯೂ ಬೇಸ್ ಮೇಲೆ ಚುನಾವಣೆಗೆ ಹೋಗ್ಬೇಕಾಗಿತ್ತು. ಇಶ್ಯೂ ಬೇಸ್ ಮೇಲೆ ಚುನಾವಣೆಗೆ ಹೋಗುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಶ್ರೀರಾಮುಲು ಅವರು 4 ವರ್ಷ ಅಲ್ಲಿ MP ಆಗಿದ್ರಲ್ಲ, ಅವರು ಕೇಂದ್ರದಿಂದ ಏನ್ ತಗೊಂಬಂದು ಬಳ್ಳಾರಿ ಡೆವಲಪ್ ಮಾಡಿದ್ರು ಅಂತ ನಾನು ಹೇಳ್ತೀನಿ, ಮಾತಾಡ್ತೀನಿ. ಒಂದ್ ನಿಮಿಷ ಇಂಟರ್ಫೇರ್ ಮಾಡ್ಲಿಲ್ವಲ್ಲ, ದಯಮಾಡಿ ಇಂಟರ್ಫೇರ್ ಮಾಡಬೇಕು. ಯಾವ ಬ್ಯಾಕ್ ಗ್ರೌಂಡ್ ಅಲ್ಲಿ 420 ನಿಮ್ಮ ಶ್ರೀರಾಮುಲು ಅವರು ಎಲೆಕ್ಷನ್ ಅಫಿಡವಿಟ್ ಅಲ್ಲಿ ಘೋಷಣೆ ಮಾಡ್ಕೊಂಡಿದ್ದಾರೆ. ಏನಂತ? ಅವರಿಗೆ 10 ಕೇಸ್ಗಳಿದಾವೆ ಅವ್ರ ಮೇಲೆ. ಕೇಸ್ಗಳು 420 ಕೇಸ್ಗಳು ಇರೋದು ಇದೆ. ಆಯ್ತಾ? ಕೇಸ್ ಇದೆ. ಬರಬೇಕಾಗಿಲ್ಲ. 324 ನಂಬರ್ ಇದೆ ಗೊತ್ತಾ ನಿಮಗೆ? 53 ಇದ್ರೆ 3 ಅವ್ರಿಗೊಂದು ನಂಬರ್ ಇದೆ. 108 ಅವ್ರದ್ದು ನಂಬರ್. 420 ಇಂತ ಕೇಸ್ಗಳು ಅವ್ರ ಮೇಲೆ ಇದಾವೆ ಅನ್ನುವಂಥದ್ದು ಜಾಸ್ತಿ ಅಂತ ಈ ಕೇಸ್ಗಳು ಇದಾವೆ ಅಂತ ಹೇಳಿದ್ದು. ಅದನ್ನ ಇವರು ಇಡೀ ನಮ್ಮ ಸಮುದಾಯದ ಮೇಲೆ ಹೇಳಿದ್ರು ಅನ್ನುವಂಥದ್ದು ಪೊಲರೈಸೇಷನ್ ಆಯ್ತು. ದುರಂತ, ನಾಚಿಕೆ ಆಗಬೇಕು. ಒಬ್ಬ ಅಭ್ಯರ್ಥಿ MP ಆಗಿರುವಂತಹ ಅಭ್ಯರ್ಥಿ 2 ಕಡೆ ನಿಂತು, ಒಂದು ಕಡೆ ಸೋತು, ಒಂದು ಕಡೆ ಗೆದ್ದಿರುವಂಥ ವ್ಯಕ್ತಿ 420 ಕೇಸಸ್ ಬಗ್ಗೆ ಅವ್ರು ಗೊತ್ತು ಅಂತ ಹೇಳಿದ್ನ. 371J ಆರ್ಟಿಕಲ್ ಗೊತ್ತಿಲ್ಲ ಅನ್ನುವಂಥ ಸಿದ್ದರಾಮಯ್ಯನವರು ಹೇಳಿದ್ನ ಸಮುದಾಯದ ಮೇಲೆ ಹೇಳಿದ್ರು ಅಂತ ಬಿಂಬಿತ ಮಾಡುವಂತ ಕೆಲಸವನ್ನ ಮಾಡಿದ್ರಲ್ಲ. ಅಷ್ಟು ಮಟ್ಟಿಗೆ ಡೂ ಆರ್ ಡೈ ಆಗಿತ್ತು ಬಳ್ಳಾರಿ. ಪೊಲಿಟಿಕಲ್ ಡೂ ಆರ್ ಡೈ ಫಾರ್ ದೆಮ್. 4.5 ವರ್ಷದಿಂದ MP ಏನ್ ಮಾಡಿದ್ರು, ಏನ್ ಅವಿವೇಕದ ಪರಮಾವಧಿ 371J ಗೊತ್ತಿಲ್ಲ ಅಂತ ಶ್ರೀರಾಮುಲು ಅವರು ಹೇಳಿದಾಗ ಸಿದ್ದರಾಮಯ್ಯ ಅವ್ರಿಗೆ 371J ಎಲ್ಲ ಗೊತ್ತಿಲ್ಲಪ್ಪ, ಪೊಲೀಸ್ ಸೆಕ್ಷನ್ ಗಳು ಗೊತ್ತು ಅಂತ ಹೇಳಿದ್ರು. ಪೊಲೀಸ್ ಸೆಕ್ಷನ್ ಅದನ್ನ ಹೇಳಿದ್ರು. ಗೊತ್ತು. ಅದೇ 371J ಒಬ್ಬ ರೆಡ್ಡಿ ಅವರು ಏನ್ ಮಾತಾಡಿದ್ರು ಗಡಿ ಭಾಗದಲ್ಲಿ ವಾಸ ಮಾಡುವಂತಹ ಒಬ್ಬ ನಾಯಕನಿಗೆ, ರಾಜ್ಯದ ಗಡಿ ಭಾಗದಲ್ಲಿ ನಾವು ವಾಸ ಮಾಡುವಂತ ನಾಯಕನಿಗೆ ನಮ್ಮ ರೆಡ್ಡಿ ಎಲ್ಲ 371J ಗೊತ್ತಿಲ್ಲ ಅಂತ ರಾಮನಗರದ ಮೊದಲ ಸುತ್ತಿನ ಮತ ಎಣಿಕೆಯ ಮಾಹಿತಿ ಸಿಗ್ತಾ ಇದೆ. ಮೊದಲ ಸುತ್ತಿನಲ್ಲಿ JDSನ ಅಭ್ಯರ್ಥಿ ಅನಿತಾ ಕುಮಾರಸ್ವಾಮಿ ಮುನ್ನಡೆಯನ್ನು ಕಾಯ್ಕೊಂಡಿದ್ದಾರೆ. ಇದು ರಾಮನಗರದ ಫಲಿತಾಂಶದ ಮಾಹಿತಿ ಬರ್ತದೆ. ಒಂದೊಂದು ಸುತ್ತಿನ ಮತ ಎಣಿಕೆ ಈಗ ಮುಕ್ತಾಯ ಆಗಿದೆ. ಮೊದಲ ಸುತ್ತಿನಲ್ಲಿ ಅನಿತಾ ಕುಮಾರಸ್ವಾಮಿಗೆ ಮುನ್ನಡೆ ಆಗಿರ್ತಕ್ಕಂಥ ಇದು ಎಲ್ಲರೂ ಕೂಡ ಅಂಡರ್ಸ್ಟುಡ್ ಗೊತ್ತಿರತಕ್ಕಂಥದ್ದೇ. ಆದರೆ ಮೊದಲ ಸುತ್ತಿನ ಮತ ಎಣಿಕೆಯಲ್ಲಿ JDSನ ಹುರಿಯಾಳು ಅನಿತಾ ಕುಮಾರಸ್ವಾಮಿ ಲೀಡ್ ಅನ್ನು ಪಡ್ಕೊಂಡಿದ್ದಾರೆ. ರಾಮನಗರದ ಮೊದಲ ಸುತ್ತಿನ ಮತ ಎಣಿಕೆ ಮಾಹಿತಿ ಸಿಗ್ತಾ ಇದೆ. JDSಗೆ ಖುಷಿಯ ವಿಚಾರ ಏನಂದ್ರೆ ಮೊದಲ ಸುತ್ತಿನಲ್ಲಿ ಕುಮಾರಸ್ವಾಮಿ ಪತ್ನಿ ಅನಿತಾ ಕುಮಾರಸ್ವಾಮಿ ಲೀಡ್ ಅನ್ನು ಪಡ್ಕೊಂಡಿದ್ದಾರೆ.